ताने ऊरिंद बंद्रि अष्टरल्लि मत्तेनु योचने माड्ता इद्दीरि हाँ तगोळ्ळि मज्जिगे ಭಾಗ್ಯ ಶರೀಫ್ ಸಾಹೇಬರು ಈ ನಡುವೆ ಈ ಕಡೆ ಬರಲೇ ಇಲ್ಲಲ್ಲ ಓಹೋ ಶರೀಫ್ ಸಾಹೇಬರು ಗರಿಬ್ರನ್ನೆಲ್ಲ ಸಾಹೇಬರು ಬಿಕಾರಿಗಳನ್ನೆಲ್ಲ ಫಕೀರ್ಗಳು ಅಂತ ಕರೆದ್ರೆ ಉದ್ದಾರ ಆದ ಹಾಗೆ ಭಾಗ್ಯ ಶರೀಫ್ ಸಾಹೇಬರನ್ನ ಹಾಗೆಲ್ಲ ಅನ್ಬೇಡ ಅವರು ಲೋಕದ ದೃಷ್ಟಿಯೊಳಗ ಗರಿಬರಾದರು ಜ್ಞಾನ ದೃಷ್ಟಿಯೊಳಗ ಶ್ರೀಮಂತರಾದರು ನೋಟಕ್ಕೆ ಅವರು ಭಿಕಾರಿಗಳಾದರು ಯೋಗದ ದೃಷ್ಟಿಯೊಳಗ ಅವರು ನಿಜವಾದ ಫಕೀರರು ಬ್ರಹ್ಮಜ್ಞಾನ ಪಡೆದವರು ಅವರು ಅಷ್ಟು ಬ್ರಹ್ಮಜ್ಞಾನಿಗಳು ಯೋಗಿಗಳು ಆಗಿದ್ದಿದ್ರೆ ನಮ್ಮತ್ರ ಯಾಕೆ ಪೌಲಿ ರೊಕ್ಕಕ್ಕೆ ಕೈ ಚಾಚಬೇಕು ಅವರು ಗುರು ಗೋವಿಂದ ಭಟ್ರತ್ರ ಜ್ಞಾನದ ಭಿಕ್ಷೆಗಾಗಿ ಕೈ ಚಾಚಿದರೆ ಹೊರತು ಬೇರೆ ಎಲ್ಲೂ ಯಾರ ಹತ್ರೂ ಕೈ ಚಾಚಬೇಡಲಿಲ್ಲ ನಾನೇ ಅವರನ್ನು ನಮ್ಮ ಮನೆಗೆ ಬನ್ನಿ ದಿನ ಒಂದು ಪೌಲಿ ರೊಕ್ಕ ಕೊಡ್ತೀನಿ ಅಂತ ಕೈ ಮುಗಿದು ಬೇಡ್ಕೊಂಡೆ ಗೊತ್ತಾ ನಿಮಗೆ ಹಣ ಹೆಚ್ಚಾಯ್ತು ಅಂತ ಕಾಣುತ್ತೆ ಅದಕ್ಕೆ ಬೀದಿಲ್ ಹೋಗ ಮಾರವ್ವ ಮನೆಗೆ ಬಾರವ್ವ ಅಂತ ಆ ಶರೀಫನ್ನ ಕರೆದ್ರೇನು ಹಣ ಹೆಚ್ಚಾಯ್ತು ಹೆಚ್ಚಾಗ್ತಾನೆ ಇದೆ ಇನ್ನೂ ಹೆಚ್ಚಾಗ್ತಾನೆ ಇರುತ್ತೆ ಯಾಕೆ ಗೊತ್ತಾ ಆ ಶರೀಫರ ಆಶೀರ್ವಾದದಿಂದ ಅವರ ಅನುಗ್ರಹದಿಂದ ಆಶೀರ್ವಾದನೂ ಇಲ್ಲ ಅನುಗ್ರಹನೂ ಇಲ್ಲ ಎಲ್ಲ ನಿಮ್ಮ ದುಡಿಮೆಯಿಂದ ಹೆಚ್ಚಾಗ್ತಿದೆ ಅಷ್ಟೇ ದುಡಿಮೆ ಮಾಡೋ ಶಕ್ತಿ ದುಡಿಮೆಗೆ ತಕ್ಕ ಫಲ ಎಲ್ಲ ಕೊಡ್ತಾ ಇರೋದು ಆ ಶರೀಫರ ಅನುಗ್ರಹನೇ ತಿಳಿತಾ ಅಲ್ಲ ಅದು ದೇವರ ಅನುಗ್ರಹ ಭಾಗ್ಯಲಕ್ಷ್ಮಿ ದೈವಂ ಮಾನುಷ ರೂಪೇಣ ಅಂದ ಹಾಗೆ ನನ್ನ ಪಾಲಿಗೆ ಮನುಷ್ಯ ರೂಪದ ದೇವರೇ ಆ ಶರೀಫ ಅಂತಹ ದೇವರು ಈ ನಡುವೆ ಈ ನಮ್ಮ ಮನೆಗೆ ಬರಲಿಲ್ಲ ಅಂದ್ರೆ ಏನೂ ನಷ್ಟ ಇಲ್ಲ ಲಾಭವೇ ಆಗಿದೆ ಇಷ್ಟು ದಿನ ಅವನಿಗೆ ಕೊಡ್ತಾ ಇರೋ ಪಾವಲಿಗಳೆಲ್ಲ ನಮಗೆ ಉಳಿತು ಅದನ್ನು ಯೋಚನೆ ಮಾಡಿ ಕುಲಕರ್ಣಿ ಅವರೇ ಶರೀಫ ಬಂದಿದ್ದೀನಿ ಶರೀಫರು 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 ನೋಡಿದ್ರ ಓದೆಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಯಲ್ಲಿ ಅನ್ನೋ ತರ ಪ್ರತ್ಯಕ್ಷ ಆಗ್ಬಿಟ್ಟ ಭಾಗ್ಯಲಕ್ಷ್ಮಿ ಭಾಗ್ಯಲಕ್ಷ್ಮಿ ನಿನಗೆ ಒಳ್ಳೆ ಗಾದೆನೇ ಬರೋದಿಲ್ವೇನೆ ಕರೆದರೆ ಬರುವ ಪರಮಾತ್ಮ ಅಂತ ಹೇಳಬಾರ್ದೆ ಕುಚೇಲನ ಮನೆಗೆ ಶ್ರೀಕೃಷ್ಣ ಪರಮಾತ್ಮ ಬಂದಂತೆ ಅಂತ ಹೇಳಬಾರ್ದೆ ಈ ತರ ಬಂದ್ರೆ ಕುಬೇರನು ಕುಚೇಲ ಆಗ್ತಾನೆ ಕುಲಕರ್ಣಿ ಅವರೇ ಶರೀಫ ಬಂದಿದ್ದೀನಿ ಶರೀಫ್ರೆ ಬಂದೆ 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 ಶರಣ ಗುರುವೆ ಶರಣ ಆ ಶಿವ ಒಳ್ಳೇದ್ ಮಾಡ್ಲಿ ತಾವು ಇತ್ತೀಚೆಗೆ ಈ ಕಡೆ ಬರಲೇ ಇಲ್ಲ ಈ ಗುಡಿಗೇರಿಗೆ ಬಹಳ ದಿವಸಗಳಾದ್ಮೇಲೆ ಬಂದಿದ್ದೀರಿ ಅಂತ ಕಾಣುತ್ತೆ ಆ ಅಲ್ಲ ಯಾವ ಕಡೆ ಹೋಗು ಅಂದ್ರೆ ಆ ಕಡೆಗೆ ಹೋಗ್ಬೇಕು ಆ ಶಿವ ಎಲ್ಲಿ ಇರಬೇಕು ಅಂದ್ರೆ ಅಲ್ಲೇ ಇರಬೇಕು ಆ ಪರಮಾತ್ಮ ತೋರಿದ ದಾರಿಯಲ್ಲಿ ನಡೀಬೇಕು ಆ ದೇವ್ರು ಹೇಳಿದ ಹಾಗೆ ನುಡಿಬೇಕು ಬಹಳ ದೊಡ್ಡ ಮಾತು ಹೇಳಿದ್ರಿ ಬಹಳ ದೊಡ್ಡ ಮಾತು ಹೇಳಿದ್ರಿ ತೆಗೆದುಕೊಳ್ಳಿ ಕುಲಕರ್ಣಿ ಅವರೇ ನೀವು ಹೇಳಿದ್ದೇನು ಮಾಡ್ತಿರೋದೇನು ಶರೀಫರೇ ತಾವು ಎಷ್ಟು ದಿನ ಈ ಕಡೆ ಬರಲಿಲ್ಲವೋ ಅಷ್ಟು ದಿನಗಳ ಪಾವಲಿಗಳನ್ನು ತೆಗೆದಿಟ್ಟಿದ್ದೀರಿ ತೆಗೆದು ಚೆನ್ನಾಗಿದೆ ಎರಡು ದಿನ ಉಪವಾಸ ಇದ್ವಿ ಅಂತ ಮೂರನೇ ದಿನ ಮೂರು ದಿನದ ಊಟನೂ ಮಾಡೋಕ್ಕಾಗುತ್ತೇನು ಈ ದಿನ ಬಂದಿದ್ದೀನಿ ಇವತ್ತು ತಿನ್ನದು ಕೊಟ್ಟರೆ ಸಾಕು ಈ ತನುಭಾರದ ಜೊತೆಗೆ ಈ ಹಣದ ಭಾರನೂ ಹೊತ್ತು ತಿರುಗಬೇಕೆ ಒಂದೇ ಒಂದು ಪಾವಲಿ ಕೊಡಿ ಸಾಕು ಜೈ ಗುರುನಾಥ
शरण गुरु सांबा निन्ना शिवपूजे शिवध्यान मुगीतेनो आगले मुगीतु गुरु बहुत संतोष कूतको षष्ठल ज्ञानामृत ओद हेळ्तेने गुरु ननगोंदु संदेह सांबा संदेह काडदाग अदन्न निवारिसिकोळ्ळोके समाधानद औषधिये बेकु ಏನಿಗೆ ನಿನ್ನ ಸಂದೇಹ ನಮ್ಮ ಶರೀಫ್ ಸಾಹೇಬರು ಮೂರ್ಖ ಸರಿಯಾಗಿ ಮಾತಾಡೋದನ್ನ ಕಲಿ ನಮ್ಮ ಶರೀಫ್ ಸಾಹೇಬರು ಅಂದ್ರೆ ಏನು ಅವನಲ್ಲಿ ನಾವೆಲ್ಲಿ ಶರೀಫಾನೋ ಅವರೇ ಶರೀಫರು ಅವರು ಮಹಾಪವಾಡ ಪುರುಷರಲ್ವೇ ದೈವಾಂಶ ಸಂಭೂತರು ಅಲ್ವೇ ಗುರುಗಳೇ ಅಯ್ಯೋ ಹುಚ್ಚ ಈ ಬ್ರಹ್ಮಾಂಡವೇ ದೇವರ ಅಂಶದಿಂದ ಹುಟ್ಟಿದೆ ಇಲ್ಲಿ ಬಾಳುವ ಪ್ರತಿಯೊಂದು ಜೀವರಾಶಿಯು ದೇವರ ಅಂಶವೇ ಆಗಿದೆ ಅಂತಾದ್ರಲ್ಲಿ ಅವನು ಮಾತ್ರ ದೈವಾಂಶ ಸಂಭೂತ ಹೇಗಾಗ್ತಾನೆ ಹಾಗಲ್ಲ ಗುರುಗಳೇ ಪವಾಡ ಮಾಡುವವರನ್ನ ಶಾಪಾನುಗ್ರಹ ಶಕ್ತಿ ಇರುವವರನ್ನ ಮಾತ್ರ ನಾವು ದೈವಾಂಶ ಸಂಭೂತರು ಅಂತೀವಲ್ಲ ಅದಕ್ಕೆ ಹಾಗಂದೆ ಮಾನವರೆಲ್ಲ ಒಂದೇ ಆದ ಮೇಲೆ ಈ ಭೇದ ಇರಬಾರದಪ್ಪ ಹಾಗಾದ್ರೆ ಮಾನವರೆಲ್ಲ ಒಂದೇ ಅಂತ ಆದ್ಮೇಲೆ ನೀವು ಗುರು ನಾನು ಶಿಷ್ಯ ಅನ್ನೋ ಭೇದ ಯಾಕೆ ಏನೋ ನೀನು ನನಗೆ ಎದುರುವಾದಿಸ್ತೀಯಾ ಹಾಗಲ್ಲ ಗುರುಗಳೇ ತಾವು ಎಲ್ಲ ತಿಳಿದಿರೋರು ಆದ್ದರಿಂದಲೇ ತಾವು ಗುರುಗಳಾಗಿದ್ದೀರಿ ನಾನು ಇನ್ನೂ ತಿಳ್ಕೋಬೇಕಾಗಿರೋನು ಆದ್ದರಿಂದಲೇ ನಾನು ಶಿಷ್ಯನಾಗಿದ್ದೀನಿ ಅಲ್ವೇ ಹೌದು ಅದಕ್ಕೇನೀಗ ಹಾಗಲ್ಲ ಗುರುಗಳೇ ಆ ಶರೀಫರು ಯಾವ ಮಠಾಧಿಪತಿನೂ ಅಲ್ಲ ಯಾವ ಸೀಮೆಯ ಗುರುಗಳು ಅಲ್ಲ ಅಂಥವರೇ ಅವತ್ತು ನಮ್ಮೆದುರಿಗೆ ಸತ್ತ ಬಾಲಕನಿಗೆ ಜೀವ ಕೊಟ್ಟು ಪವಾಡ ಮಾಡಿ ತೋರಿಸ್ತಿಲ್ವೇ ಆ ಥರ ನೀವು ಒಂದಾದರೂ ಪವಾಡ ಮಾಡಿ ತೋರಿಸಿದ್ದೀರಾ ಪವಾಡ ಮಾಡಬೇಕಾ ಪವಾಡ ಸಾಂಬಾ ನಾನು ಪವಾಡ ಮಾಡ್ತೀನಿ ಆ ಶರೀಫನ ಮೇಲೆ ಪವಾಡ ಮಾಡಿ ತೋರಿಸ್ತೀನಿ ನೋಡ್ತಾ ಇರು ಚಕ್ರಿ ಸಿದ್ಧ ಮಾಡಿದ್ದೀನಿ ನಿಮ್ ಬಟ್ಟೆ ಬರೇ ಅಲ್ಲ ಚಕ್ರಿ ಇಟ್ಟೇನ್ರಿ ಸರಿ ನಾನು ಬಂದೆ ನಿನ್ನಡಿ ಭಾಗ್ಯ ಭಾಗ್ಯ ಬಾ ನೋಡು ನಾನು ಊರಿಗೆ ಹೊರಟಿದ್ದೀನಿ ಬರೋದು ನಾಲ್ಕೈದು ದಿನ ಆಗಬಹುದು ಶರೀಫ್ ಸಾಹೇಬರು ಬಂದ್ರೆ ದಿನ ಪಾವಲಿ ರೊಕ್ಕ ಕೊಡು ಮರಿಬೇಡ ಈಗ ಮನೆಯಲ್ಲಿ ಇರೋ ಚಾಕ್ರಿ ಮಾಡೋದ್ರಲ್ಲೇ ಹೊತ್ತು ಮುಳುಗ ಹೋಗ್ತಾ ಇದೆ ಅಂತದ್ರಲ್ಲಿ ಈ ಶರೀಫ್ ಯಾವಾಗ ಬರ್ತಾನೋ ಅಂತ ಕಾಯ್ಕೊಂಡಿದ್ದು ಅವ ಬಂದ ಮೇಲೆ ಹಣ ಕೊಟ್ಟು ಕಳಿಸೋದು ಈ ಚಾಕ್ರಿ ಬೇರೆ ನನಗೆ ಹಾಗಂದ್ರೆ ಹೇಗೆ ಭಾಗ್ಯ ಶರೀಫ್ರಿಗೆ ಏನಾದರೂ ಸಿಟ್ಟು ಬಂತು ಅಂದ್ರೆ ಹೊತ್ತು ಮುಳುಗೋದಲ್ಲ ನಮ್ಮ ಬಾಳೆನೇ ಮುಳುಗಿ ಹೋಗ್ಬಿಡತ್ತೆ ನೋಡಿ ನಿಮ್ಮ ಶರೀಫನ ವ್ಯವಹಾರನ ನಿಮ್ಮಲ್ಲೇ ಇಟ್ಕೊಳ್ಳಿ ಅದನ್ನೆಲ್ಲ ನಮ್ಮ ತಲೆಗೆ ಹಚ್ಚಬೇಡಿ ನೀವು ಬಂದ ಮೇಲೆ ಎಲ್ಲಾ ಪಾವಲಿನ ಒಟ್ಟಾಗಿ ಅವನ ಜೋಡಿಗೆಯಲ್ಲಿ ಸುರಿರಿ ಹಾಗೆಲ್ಲ ಹೇಳಬೇಡಮ್ಮ ಇವತ್ತು ಶರೀಫರು ಬಂದ್ರೆ ನಾನೇ ಹೇಳ್ತೀನಿ ದಿನ ಅವರಿಗೆ ಹಣ ಕೊಟ್ಟು ಕಳಿಸು ಆಯ್ತು ಕೊಡಲ್ಲ ಅಂದ್ರೆ ನೀವು ಬಿಡ್ತೀರೇನು ಕುಲಕರ್ಣಿ ಅವರೇ ಶರೀಫ ಬಂದಿದ್ದೀನಿ ಶರೀಫರು ಶರೀಫರು ಬಂದಿದ್ದಾರೆ ಬಂದೆ ಶರೀಫ್ರೇ ಬಂದೆ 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 ಶರಣ ಗುರುವೇ ಶರಣ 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 ಗುರುವೇ ಅಲ್ಲ ಒಳ್ಳೇದ್ ಮಾಡ್ಲಿ ಗುರುವೇ ತೆಗೆದುಕೊಳ್ಳಿ ಈ ಪಾವಲಿನ ತೆಗೆದುಕೊಳ್ಳಿ ಬೇಡ ಕುಲಕರ್ಣಿ ಅವರೇ ನಾನು ಈ ಪಾವಲಿಗಾಗಿ ಬಂದಿಲ್ಲ ತಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಯ್ಯಯ್ಯೋ ಹಾಗಂದ್ರೆ ಹೇಗೆ ಗುರುಗಳೇ ಹಾಗಂದ್ರೆ ಹೇಗೆ ಅಂದು ನಾನು ನಿಮಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋದು ಬೇಡವೇ ಉಳಿಸಿಕೊಳ್ಳೋದು ಬೆಳೆಸಿಕೊಳ್ಳೋದು ಅಳಿಸಿಕೊಳ್ಳೋದು ಇವೆಲ್ಲ ನಮ್ಮ ಕೈಯಲ್ಲಿಲ್ಲ ಅವನ ಕೈಯಲ್ಲಿದೆ ಇಲ್ಲ ಎಲ್ಲ ನಿಮ್ಮ ಕೈಯಲ್ಲಿದೆ ನಿಮ್ಮ ನುಡಿಯಲ್ಲಿದೆ ದಯವಿಟ್ಟು ಬೇಡ ಅಂತ ಮಾತ್ರ ಹೇಳಬೇಡಿ ಮಾತು ತಪ್ಪಿದ ಕುಲಕರ್ಣಿ ಅನ್ನೋ ಹೆಸರು ನನಗೆ ಬರೋದು ಬೇಡ ದಯವಿಟ್ಟು ಈ ಪಾವಲಿನ ಸ್ವೀಕರಿಸಿ ಗುರುಗಳೇ ಸ್ವೀಕರಿಸಿ
ನೀವು ಕೊಡ್ತಾ ಇರೋ ಈ ಪಾವನಿ ಮಾತ್ರವೇ ನನ್ನದು. ಗುರುಗಳೇ, ತಮ್ಮಲ್ಲಿ ನನ್ನದು ಮತ್ತೊಂದು ಮನವಿ. ಏನು ಹೇಳಿ? ನಾನು ಲಕ್ಷ್ಮೇಶ್ವರಕ್ಕೆ ಹೊರಟಿದ್ದೇನೆ. ಬರೋದಕ್ಕೆ 4-5 ದಿನ ತಡವಾಗಬಹುದು. ಆಯಿತು, ನೀವು ಬಂದ್ಮೇಲೇ ಈ ಕಡೆ ಬರ್ತೀನಿ. ಹಾಗಲ್ಲ ಗುರುಗಳೇ, ನಾನು ಊರಿನಲ್ಲಿ ಇರದೇ ಇದ್ದರೂ ನಿಮಗೆ ಹಣ ಕೊಡೋಕ್ಕೆ ನಮ್ಮ ಆಕೆಗೆ ಹೇಳಿದ್ದೇನೆ. ನಿಮ್ಮ ಆಕೆಗೆ ಯಾಕೆ ತೊಂದರೆ ಕೊಡ್ತೀರಿ? ತಮ್ಮ ಸೇವೆ ಮಾಡೋದ್ರಿಂದ ತೊಂದರೆ ಎಲ್ಲಿಂದ ಬಂತು ಗುರುಗಳೇ? ಆಯಿತು, ನಿಮ್ಮ ಸಂತೋಷ ಹಾಗೆ ಆಗಲಿ. ಈಗ ನನ್ನ ಸಂತೋಷಕ್ಕೆ ಹೂ ಒಂದು ಆಮೇಲೆ ಬರದೇ ಇರಬೇಡಿ. ನಾನು ಬರದೇ ಇರೋಣ ಅಂತ ಅನ್ಕೊಂಡ್ರು ಆ ಶಿವ ನನ್ನನ್ನು ಬಿಡ್ತಾನ? ಯಾವ ಯಾವ ಸಮಯದಲ್ಲಿ ನನ್ನಿಂದ ಏನೇನು ನುಡಿಸ್ಬೇಕು, ಏನೇನು ಮಾಡಿಸ್ಬೇಕು ಅನ್ನೋದು ಆ ಪರಮಾತ್ಮನಿಗೆ ಗೊತ್ತು. ನನ್ನನ್ನು ಕರಿ ಬಾಯಿಯವನಾಗಿ ಮಾಡೋದು ಅವನೇ, ಕರೆ ಬಾಯಿಯವನಾಗಿ ಮಾಡೋದು ಅವನೇ. ಇದರಲ್ಲಿ ನನ್ನದು ನಿಮ್ಮದು ಅಂತ ಏನೂ ಇಲ್ಲ. ನಾನು ಬರ್ತೀನಿ ಶರಣು. ಏಕಾಂತ ಗಡ್ಡಿ ಬರಬೇಡ, ಹೋಗ. ಕ್ಷಮಿಸಿ ಗುರುಗಳೇ, ನೀವು ಅತ್ತ ಇತ್ತ ತಿರುಗಾಡ್ತಾ ಇದ್ದಿದ್ದನ್ನು ನೋಡಿ ಮಾತಾಡಿಸ್ತೆ. ದೇಹ ಚಲಿಸ್ತಾ ಇದ್ರು, ಮನಸ್ಸು ಶಿವ ಧ್ಯಾನದಲ್ಲೇ ಇದೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಗುರುಗಳೇ. ಶಿವ ಧ್ಯಾನ ಅಲ್ವೋ ಆ ಶರೀಫನ ಧ್ಯಾನದಲ್ಲಿ? ಬಹಳ ಸಂತೋಷ ಗುರುಗಳೇ, ನಿಮಗೆ ಈಗಲಾದ್ರೂ ಆ ಶರೀಫರ ಬಗ್ಗೆ ಗೊತ್ತಾಯ್ತಲ್ಲ. ಸಾಂಬ ಹುಚ್ಚುಚ ಮಾತಾಡಬೇಡವ. ಆ ಶರೀಫನ್ ಹೇಗೆ ಗೆಲ್ಲೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಓಹೋ, ಯಾವ ಪವಾಡ ಮಾಡಿ ತೋರಿಸೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲ, ನಿನ್ನನ್ನು ಸಾಯಿಸೋಕೆ ಯೋಚನೆ ಮಾಡ್ತಾ ಇದ್ದೀನಿ. ಯಾಕೆ ಗುರುಗಳೇ, ನಾನೇನು ಅಪರಾಧ ಮಾಡಿದೆ? ಮತ್ತ್ಯಾಕೋ ನನ್ನನ್ನು ಮಾತಾಡಿಸಿ ಮಾತಾಡಿಸಿ ಸಾಯಿಸ್ತೀಯ? ಹಾಗಲ್ಲ ಗುರುಗಳೇ. ಲೋ ಸಾಂಬ, ಹಾಗಲ್ಲ ಹಾಗಲ್ಲ ಅಂತ ಹೇಳಿ ಹೇಳಿ ನನಗೆ ಹಾಗಲಕಾಯಿ ತಿನ್ನಿಸ್ಬೇಡವೋ? ಹಾಗಲ್ಲ ಗುರುಗಳೇ, ನಾನು ಹೇಳೋದು ಸಾಂಬ, ಈ ತರ ನನ್ನನ್ನ ಚಿತ್ರಹಿಂಸೆ ಮಾಡೋದಕ್ಕಿಂತ ಒಂದಿಷ್ಟು ವಿಷ ಕೊಟ್ಟು. ವಿಷ ವಿಷ ಸಾಂಬ, ವಿಷ ಪ್ರಯೋಗ ಮಾಡಬೇಕು, ವಿಷ ಪ್ರಯೋಗ ಮಾಡಬೇಕು. ವಿಷ ಪ್ರಯೋಗ ಯಾರ ಮೇಲೆ? ಇನ್ಯಾರ ಮೇಲೆ? ಆ ಶರೀಫನ ಮೇಲೆ ಗುರುಗಳೇ. ಹೌದು, ಶರೀಫನ್ನ ಗೆಲ್ಲಬೇಕು ಅಥವಾ ಕೊಲ್ಲಬೇಕು. ಗೆಲ್ಲೋದಕ್ಕಂತೂ ಆಗೋದಿಲ್ಲ, ಅದಕ್ಕೆ ಕೊಲ್ಲಬೇಕು ಅಂತೀರಾ? ಹೌದು, ಇದಕ್ಕಿಂತ ಪವಾಡ ಬೇರೆ ಇಲ್ಲ. ಗುರುಗಳೇ, ವಿಷ ಕುಡಿದ್ರೆ ಅವರು ಸತ್ತೋಗ್ತಾರಾ? ಇಲ್ಲ, ನೀ ಸಾಯ್ತೀಯ. ಹೇಳ್ದಷ್ಟು ಕೇಳು ಅಂದ್ರೆ ಮೂರ್ಖಂತರ ಮಾತಾಡ್ತಾ ಇದೀಯ. ಆಯ್ತು ಗುರುಗಳೇ, ಆದ್ರೆ ಅವರಿಗೆ ವಿಷ ಹ್ಯಾಕೆ ಕೊಡೋದು? ನೀರಿನಲ್ಲ, ಹಾಲಿನಲ್ಲ, ಅಥವಾ ಊಟದಲ್ಲ? ಇದು ಯಾವುದ್ರಲ್ಲೂ ಅಲ್ಲ, ಅವನು ಸೇದೋ ಚಿಲುಮೆಯಲ್ಲಿ. ಗುರುಗಳೇ, ಅದ್ಯಾಕೆ ಚಿಲುಮೆಯಲ್ಲಿ ವಿಷ ಕೊಡೋದು? ತತ್ತೂರಿ ಬೀಜಾನ
ಚೆನ್ನಾಗಿ ಪುಡಿ ಮಾಡಿ ಸಿದ್ಧಪತ್ರಿ ಜೊತೆ ಚಿಲುಮೆಗೆ ತುಂಬಿಕೊಟ್ರಾಯ್ತು. ಸುತ್ತಮುತ್ತ 16 ಊರುಗಳಲ್ಲಿ ಹೆಸರುವಾಸಿಯಾದ ಶರೀಫನಿಗೆ ದತ್ತೂರಿ ಕೊಟ್ಟು ಈ ಊರನ್ನ ಶರೀಫ ಸತ್ತೂರನ್ನಾಗಿ ಮಾಡ್ತೇನೆ. ಆಯ್ತು ಗುರುಗಳೇ, ನಿಮ್ ಕೈಲಾದ ಸೇವೆ ನೀವು ಮಾಡಿ. ನಾನೇ ಸಾಂಬ, ಇಂಥ ಚಿಕ್ಕ ಚಿಕ್ಕ ವಿಷಯಗಳಿಗೆ ನಮ್ಮಂತ ಗುರುಗಳು ಕೈ ಹಾಕಬಾರದು. ನಿನ್ನಂತ ಶಿಷ್ಯರಿಂದ ಮಾಡಿಸ್ಬೇಕು. ಗುರುಗಳೇ, ನನ್ನಿಂದ ಈ ಕೆಲಸ ಮಾಡಿಸ್ತೀರಾ? ಗೋವಿಂದ ಭಟ್ರು ಎಲ್ಲಾ ಪವಾಡಗಳನ್ನು ತಮ್ಮ ಶಿಷ್ಯರ ಕೈಲೇ ಮಾಡಿಸ್ತಿದ್ರಂತೆ ಅಂತ ಅವತ್ತು ನೀನೇ ಹೇಳಿದೆಯಲ್ಲ. ಅವರು ತಮ್ಮ ಶಿಷ್ಯರಿಂದ ಒಳ್ಳೆ ಕೆಲಸಗಳನ್ನ ಮಾಡಿಸ್ತಿದ್ರಂತೆ. ಇಂಥ ಪಾಪದ ಕೆಲಸನ ಎಂದು ಮಾಡಿಸ್ತಿಲ್ವಂತೆ. ಶರೀಫ್ ಸಾಹೇಬ್ರು, ಗೋವಿಂದ ಭಟ್ರು ಇಬ್ರು ಕೃಷ್ಣಾರ್ಜುನರ ತರ ಇರ್ತಿದ್ರಂತೆ. ಶಾಂಬ, ಮಹಾಭಾರತ ನನಗೂ ಗೊತ್ತು. ಆ ಕೃಷ್ಣನೇ ಅರ್ಜುನನಿಂದ ಕೌರವ ಸೈನ್ಯ ಕೊಲಿಸ್ಲಿಲ್ಲ. ಅವರಿಬ್ಬರು ಕೃಷ್ಣಾರ್ಜುನರಾದರೆ ನಾವಿಬ್ಬರು ಶಕುನಿ ದುರ್ಯೋಧನರು. ಆದರೂ ಶರೀಫ್ರಂತಹ ಮಹಾನುಭಾವನಿಗೆ ನನ್ನ ಕೈಯಿಂದ ವಿಷ ಕೊಡೋದು ಅಂದ್ರೆ ನನಗೆ ಭಯ ಆಗ್ತಾ ಇದೆ. ಈಗಲೇ ನನ್ನ ಕೈ ಕಾಲುಗಳು ನಡುಗ್ತಾ ಇದೆ. ಯುದ್ಧ ಭೂಮಿಲಿ ಅರ್ಜುನನು ಹೀಗೆ ಅಂದಾಗ ಶ್ರೀಹರಿ ಅವನಿಗೆ ಗೀತೋಪದೇಶ ಮಾಡಿ ಧೈರ್ಯ ತುಂಬ. ಈಗ ನಾನು ನಿನಗೆ ಕೆಲವು ಉಪದೇಶಗಳನ್ನ ಮಾಡಿ ನಿನ್ನಲ್ಲಿ ಧೈರ್ಯ ತುಂಬ್ತೀನಿ. ನಾಳೆನೇ ಹೋಗಿ ಆ ಶರೀಫ್ನನ್ನ ಇಲ್ಲಿಗೆ ಕರ್ಕೊಂಡು ಬರಬೇಕು. ಬಾ, ನನ್ನ ಧ್ಯಾನ ಮಂದಿರದಲ್ಲಿ ನಿನಗೆ ಜ್ಞಾನೋಪದೇಶ ಮಾಡ್ತೇನೆ. ಮಾಡಿ ಮಾಡಿ, ಅದೇನು ಉಪದೇಶ ಮಾಡ್ತಿರೋ ಮಾಡಿ.